कार्यक्रम प्रायोजकरु युवम युगम कन्नड मासिक पत्रिके मैसूर सेप्टेंबर 18 मैसूर किले मौलाद एमजी रस्ते श्री वाग्देवी सौहार्द पत्तिना सहकारी नियमित 2021-22 सालिन सर्व सदस्य वार्षिक महासभेयन्नु सहकारी अध्यक्षराद एच एन नवीन रवर अध्यक्षतेयल्लि नगरद झान्सी राणी लक्ष्मीबाई रस्तेयल्लिन आराध्य महासभावद सभांगणदल्लि हम्मिकोळ्ळलागित्तु ज्योति बेळगिसुवुदर मूलक सर्व सदस्य महासभेगे चालने नीडलायितु ಇದೇ ವೇಳೆ ಸುನೀಲ್ ಮತ್ತು ತಂಡದವರಿಂದ ಎಚ್ ಎನ್ ನವೀನ್ ರವರನ್ನು ಸನ್ಮಾನಿಸಿ ಗೌರವಿಸಲಾಯಿತು ಈ ಮಹಾಸಭೆಯಲ್ಲಿ ಶ್ರೀ ವಾಗ್ದೇವಿ ಸೌಹಾರ್ದ ಪತ್ತಿನ ಸಹಕಾರಿ ನಿಯಮಿತದ ಉಪಾಧ್ಯಕ್ಷರಾದ ಜೆಎಸ್ ಸುನೀಲ್ ನಿರ್ದೇಶಕರುಗಳಾದ ಶ್ರೀಮತಿ ಚಿಕ್ಕಮ್ಮ ಬಸವರಾಜು ಶ್ರೀ ಸುದರ್ಶನ್ ಶ್ರೀಮತಿ ಸರೋಜಾ ಶೇಖರ್ ಶ್ರೀಮತಿ ಎನ್ ಸುಜಾತ ಆರ್ ಸಿ ದಿಲೀಪ್ ಎಂ ಬಸವರಾಜು ಎಸ್ ಸೋಮಶೇಖರ್ ಎಂ ಭಾಗ್ಯ ಜೆ ಕೃಷ್ಣ ಆರ್ ಸುರೇಂದ್ರ ಕೆ ಎನ್ ನಾಗರಾಜು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆ ಆರ್ ಶ್ರೀಹರಿ ಮ್ಯಾನೇಜರ್ ಅಕೌಂಟೆಂಟ್ ಶ್ರೀಧರ್ ಮೂರ್ತಿ ಕುಮಾರಿ ಕೆ ಮೇಘನಾ ಕಚೇರಿ ಸಹಾಯಕರಾದ ಬಿಎಸ್ ಮಹೇಶ್ ರವರು ಸೇರಿದಂತೆ ಮತ್ತಿತರರು ಹಾಜರಿದ್ದರು. ವಾರ್ಷಿಕ ಸರ್ವಸದಸ್ಯರ ಮಹಾಸಭೆಯನ್ನು ಉದ್ದೇಶಿಸಿ ಶ್ರೀ ವಾಗ್ದೇವಿ ಸೌಹಾರ್ದ ಪತ್ತಿನ ಸಹಕಾರಿ ನಿಯಮಿತದ ಅಧ್ಯಕ್ಷರಾದ ಎಚ್ ಎನ್ ನವೀನ್ ರವರು ಮಾತನಾಡಿದರು. ಪರ್ಸನಲ್ ಲೋನು ಇದೆಲ್ಲ ಇದೆ, ಮತ್ತೆ ಕೆಲವರು ಜನರ ಬಾಡಿಗೆ ಬರ್ತದೇ ಇಲ್ಲ. ಈಗ ಹೊಸ ಕಾನೂನು ಏನು ಅಂದ್ರೆ ಮೂರು ಸಭೆಗೆ 5 ಟ್ರಾನ್ಸಾಕ್ಷನ್ ಮಾಡದೇ ಇರುವಂತ ಸದಸ್ಯರನ್ನ ನಾವು ನಿರ್ದಾಕ್ಷಿಣ್ಯವಾಗಿ ಅವರ ಹೆಸರು ತೆಗಿಬೇಕಾಗ್ತದೆ. ಆದ್ರಿಂದ ದಯಮಾಡಿ ಎಲ್ಲರೂ ನಮ್ಮ ವಾರ್ಷಿಕ ಮಹಾಸಭೆಗೆ ಬಂದು ಲೋನ್ ತಗೊಳ್ಳಿ, ಇಲ್ಲ ಎಫ್ ಡಿ ಮಡಿಗೆ, ಇಲ್ಲ ಪಿ ಪಿ ಆಗಲಿ, ಯಾವ್ದಾದ್ರು ಒಂದನ್ನ ಕರೆಕ್ಟ್ ನಮ್ಮ ಈ ಒಂದು ಇದು ಕಳಿಸಲೇಬೇಕು. ಇಲ್ಲ ಅಂದ್ರೆ ತಮ್ಮ ಸದಸ್ಯತ್ವ ಬದಲಾಗ್ತದೆ ಅಂತ ಹೇಳಿ ಹೊಸ ಕಾನೂನು ಮುಂದಿನ ದಿನಗಳು ಬರ್ತಾ ಇದೆ. ಅದರಿಂದ ತಮ್ಮಲ್ಲಿ ಇದೊಂದು ನಾನು ಕೋರ್ತಾ ಇದ್ದೇನೆ. ಎರಡನೇದಾಗಿ ಎಲ್ಲರೂ 10:30 ಬಂದ್ರೆ ನಾವು ಬೇಗ ಮುಗಿಸ್ಬೋದು. ಇಲ್ಲೇನಾಗ್ತದೆ, ಸ್ವಲ್ಪ ಲೇಟ್ ಆಗಿರೋದ್ರಿಂದ ಕಾರ್ಯಕ್ರಮಗಳು ಸ್ವಲ್ಪ ನಿಧಾನ ಆಗ್ತದೆ. ಈ ಬಾರಿ ನಾವು ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳಿಗೆ ಯಾವುದೇ ತರದ ಸನ್ಮಾನ ಇಟ್ಕೊಂಡಿಲ್ಲ. ಯಾಕಂದ್ರೆ ಈ ಬಾರಿ ಕೆಲವೆಲ್ಲ ಕೊರೋನಾ ಎಫೆಕ್ಟ್ ಇಂದ ಮಕ್ಕಳುಗಳು ಹೈಯೆಸ್ಟ್ ಮಾರ್ಕ್ಸ್ ತೆಗೆದಿದ್ದಾರೆ, ಅವರನ್ನ ಓದೋದಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಅವಾಗ ಕರೆಕ್ಟ್ ಆಗಿ ಓದಿರೋ ಮಕ್ಕಳಿಗಿಂತ ಈ ಇದರಲ್ಲಿ ಪಾಸ್ ಆಗಿರೋ ಮಕ್ಕಳಿಗೆ ಸಿಗುವಂತ ಚಾನ್ಸಸ್ ಇರ್ತದೆ. ಆದ್ರಿಂದ ಈ ಬಾರಿ ನಾವು ಅದನ್ನ ಸ್ಟಾಪ್ ಮಾಡಿದೀವಿ. ಮುಂದಿನ ದಿನ ಮುಂದಿನ ವರ್ಷದಿಂದ ಮತ್ತೆ ನಾವು ಇದನ್ನ ಏನು ಎಸ್ ಎಲ್ ಸಿ ಪಿ ಯು ಸಿ ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದ ಅಭಿನಂದನೆ ಕಾರ್ಯಕ್ರಮ ಅದನ್ನ ಮುಂದಿನ ದಿನಗಳಲ್ಲಿ ನಾವು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದೀವಿ. ಎರಡನೇದಾಗಿ ನಮ್ಮಲ್ಲಿ 200 ರೂಪಾಯಿ ಪುಣ್ಯನಿಧಿ ಅಂತ ಹೇಳಿ ಒಂದು ನಾವೀಗ 4 ವರ್ಷದಿಂದ ಮಾಡಿದ್ದೀವಿ. ಅದು ನಮ್ಮಲ್ಲಿ ಯಾರು ದೈವಾಧೀನರನ್ನಾಗ್ತಾರೆ ಅಂತ ಸದಸ್ಯರ ಮನೆಗೆ ನಮ್ಮ ಸಿಎಂ ಇರ್ಬೋದು, ಇಲ್ಲ ನಮ್ಮ ಯಾರು ನಿರ್ದೇಶಕರಿರ್ಬೋದು, ಇಲ್ಲ ನಾನಿರ್ಬೋದು, ಹೋಗಿ ಅವರಿಗೆ ಒಂದು ಆ ಒಂದು ಟೈಮಲ್ಲಿ ನಾವು ಅವ್ರಿಗೆ ಒಂದು ಕಂಡೋಲೆನ್ಸ್ ಹೇಳಿ ಆ ಒಂದು ಹಾರ ಹಾಕಿ ಮಾತಾಡ್ಬಿಟ್ಟು ಅವ್ರಿಗೆ ಒಂದು ಆ ಒಂದು ದುಃಖದಲ್ಲಿ ನಾವು ಭಾಗಿಯಾಗಿ 2,000 ರೂಪಾಯಿ ಅಂತ ಕೊಡುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ಕೆಲವರು ಇನ್ನೂ ಮೆಂಬರ್ ಆಗಿಲ್ಲ, ದಯಮಾಡಿ ಮೆಂಬರ್ ಆಗಿ. ಆದ್ರೆ ನಾವು ನಾನು ಕೇಳ್ತಾರೆ ಭಗವಂತ ತಮ್ಮೆಲ್ಲರಿಗೂ ಆಯಸ್ಸು ಆರೋಗ್ಯ ಕೊಡಲಿ ಅಂತ ಕೇಳ್ತಾ ಇದ್ದೀನಿ. ಮುಂದಿನ ಶ್ರೀಗರಿ ವಾರ್ತೆಗರಿಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ.